ಶ್ರೀರಾಮರಕ್ಷಾ ಸ್ತೋತ್ರ ಮತ್ತು ಕನ್ನಡದಲ್ಲಿ ಅದರ ಅರ್ಥ. ರಾಮರಕ್ಷಾ ಸ್ತೋತ್ರವು ಸಂಸ್ಕೃತ ಸ್ತೋತ್ರವಾಗಿದ್ದು ಇದನ್ನು ಸ್ತುತಿಗೀತೆಯಾಗಿ ಬಳಸಲಾಗುತ್ತದೆ. ಇದನ್ನು ವೇದಕಾಲದಲ್ಲಿ ಸಂತ ಬುಧಕೌಶಿಕ ಬರೆದಿದ್ದಾರೆ. ರಾಮರಕ್ಷಾ ಎಂಬ ಪದದ ಅಕ್ಷರಶಃ ಅರ್ಥ ರಾಮನು ನಮಗೆ ನೀಡಿದ ರಕ್ಷಣೆ. ಇದನ್ನು ಪ್ರಾಮಾಣಿಕವಾಗಿ ಪಠಿಸುವ ಮತ್ತು ಅದರ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವವನು ಭಗವಾನ್ ರಾಮನು ತನ್ನ ಮನಸ್ಸನ್ನು ರಕ್ಷಿಸುತ್ತಾನೆ ಮತ್ತು ಪರಮಸತ್ಯವನ್ನು ತಿಳಿದುಕೊಳ್ಳಲು ಅದನ್ನು ಸಿದ್ಧಪಡಿಸುತ್ತಾನೆ ಎಂಬ ನಂಬಿಕೆಯನ್ನು ಪಡೆಯುತ್ತಾನೆ. ಶಿವನು ಸಂತ ಬುಧಕೌಶಿಕನ ಕನಸಿನಲ್ಲಿ ಬಂದು ಈ 38 ಶ್ಲೋಕಗಳನ್ನು ಹಾಡಿದನು. ಇದನ್ನು 15ನೇ ಸ್ತೋತ್ರದಲ್ಲಿಯೇ ಉಲ್ಲೇಖಿಸಲಾಗಿದೆ. ಶ್ರೀರಾಮರಕ್ಷಾ ಸ್ತೋತ್ರಂ. ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀರಾಮರಕ್ಷಾ ಸ್ತೋತ್ರಮಂತ್ರಸ್ಯ ಬುಧಕೌಶಿಕ ಋಷಿ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನುಷ್ಠುಪ್ ಛಂದಃ ಸೀತಾಶಕ್ತಿ ಶ್ರೀಮದ್ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ. ಜ್ಞಾನದ ಪ್ರಭು ಗಣೇಶನಿಗೆ ನಮಸ್ಕಾರಗಳು. ರಕ್ಷಣೆಗಾಗಿ ಶ್ರೀರಾಮನ ಸ್ತೋತ್ರವು ಹೀಗೆ ಪ್ರಾರಂಭವಾಗುತ್ತದೆ. ಈ ಸ್ತೋತ್ರದ ಕರ್ತೃ ಬುಧಕೌಶಿಕ ಋಷಿ, ದೇವತೆ ಶ್ರೀ ಸೀತಾರಾಮಚಂದ್ರ. ಮೀಟರ್ ಎಂದರೆ ಕಾಲು ಭಾಗದಲ್ಲಿ 8 ಅಕ್ಷರಗಳು. ಶಕ್ತಿ ಪ್ರಕೃತಿ ಮಾತೆಯ ಶಕ್ತಿ ಸೀತೆ. ಮಿತಿ ರಕ್ಷಕ ಹನುಮಂತ. ಬಳಕೆ ಶ್ರೀರಾಮಚಂದ್ರನಿಗೆ ಭಕ್ತಿ ಪಠಣ. ಅಥ ಧ್ಯಾನಂ ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾ ಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮಂಡಲಂ ರಾಮಚಂದ್ರಂ ಇತಿ ಧ್ಯಾನಂ. ಮೊಣಕಾಲು ತಲುಪುವ ತೋಳುಗಳನ್ನು ಹೊಂದಿರುವ, ಬಿಲ್ಲು ಬಾಣಗಳನ್ನು ಹಿಡಿದಿರುವ, ಕಮಲದ ಭಂಗಿಯಲ್ಲಿ ಕುಳಿತಿರುವ, ಹಳದಿ ಬಟ್ಟೆಗಳನ್ನು ಧರಿಸಿರುವ, ತಾಜಾ ಕಮಲದ ದಳಗಳೊಂದಿಗೆ ಸ್ಪರ್ಧಿಸುವ ಕಣ್ಣುಗಳನ್ನು ಹೊಂದಿರುವ ಮತ್ತು ತೃಪ್ತನಾಗಿ ಕಾಣುವ ಅವನನ್ನು ಧ್ಯಾನಿಸಲಿ. ಎಡತೊಡೆಯ ಮೇಲೆ ಕುಳಿತಿರುವ ಸೀತೆಯ ಕಮಲದ ಮುಖದ ಮೇಲೆ ದೃಷ್ಟಿ ನೆಟ್ಟಿರುವ, ಮಳೆ ಮೋಡದ ನೀಲಿ ಕಪ್ಪು ಬಣ್ಣ ಹೊಂದಿರುವ, ವಿವಿಧ ಆಭರಣಗಳಲ್ಲಿ ಹೊಳೆಯುವ ಮತ್ತು ತೊಡೆಯವರೆಗೆ ತಲುಪುವ ಜಟಿಲ ಕೂದಲನ್ನು ಹೊಂದಿರುವ ಓ ರಾಮಚಂದ್ರ, ನಿನಗೆ ನಮಸ್ಕಾರ. ಇತಿ ಧ್ಯಾನಂ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಂ ಅಕ್ಷರಂ ಪೂಸಾಂ ಮಹಾಪಾತಕನಾಶನಂ. ಶ್ರೀರಾಮನ ಜೀವನ ಚರಿತ್ರೆಯು ವಿಶಾಲವಾದ ವಿಸ್ತಾರವನ್ನು ಹೊಂದಿದೆ. ಮಹಾಕಾವ್ಯ. ಒಂದೇ ಒಂದು ಪದದ ಪಠಣವು ಸಹ ಮಹಾಪಾಪಗಳನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮುಕುಟಮಂಡಿತಂ. ನೀಲಿ ಕಪ್ಪು ಮೈಬಣ್ಣದ ಕಮಲದ ಕಣ್ಣಿನ ರಾಮನನ್ನು ಧ್ಯಾನಿಸೋಣ. ಅವನು ಸೀತಾ ಮತ್ತು ಲಕ್ಷ್ಮಣರೊಂದಿಗೆ ಇರುತ್ತಾನೆ ಮತ್ತು ಜಡೆ ಕೂದಲಿನ ಕಿರೀಟದಿಂದ ಅಲಂಕರಿಸಲ್ಪಟ್ಟಿದ್ದಾನೆ. ಸಾಸಿತೂಣ ಧನುರ್ಬಾಣ ಪಾಣಿಂ ನಕ್ತಂ ಚರಾಂತಕಂ ಸ್ವಲೀಲಯಾ ಜಗತ್ರಾತು ಮಾವಿರ್ಭೂತಂ ಅಜಂ ವಿಭುಂ. ಕತ್ತಿ, ಬಿಲ್ಲು ಮತ್ತು ಬಾಣಗಳನ್ನು ಹೊಂದಿರುವವನು, ರಾಕ್ಷಸರನ್ನು ನಾಶ ಮಾಡುವವನು, ಜನ್ಮರಹಿತನು, ಜನನ ಮತ್ತು ಮರಣಗಳನ್ನು ಮೀರಿ, ಆದರೆ ಈ ಜಗತ್ತನ್ನು ರಕ್ಷಿಸಲು ತನ್ನ ಸ್ವಂತ ಇಚ್ಛೆಯಿಂದ ಅವತರಿಸಿದವನು. ರಾಮರಕ್ಷಾ ಪಠೇತ್ ಪ್ರಾಜ್ಞಃ ಪಾಪಗ್ನಿಂ ಸರ್ವಕಾಮದಾಂ ಶಿರೋ ಮೇ ರಾಘವ ಪಾತು ಬಾಲಂ ದಶರಥಾತ್ಮಜಃ. ಜ್ಞಾನಿಗಳು ರಕ್ಷಣೆಗಾಗಿ ರಾಮನ ಸ್ತೋತ್ರವನ್ನು ಓದಲಿ. ಅದು ಎಲ್ಲ ಪಾಪಗಳನ್ನು ನಾಶ ಮಾಡುತ್ತದೆ ಮತ್ತು ಎಲ್ಲ ಆಸೆಗಳನ್ನು ಈಡೇರಿಸುತ್ತದೆ. ರಘುವಿನ ವಂಶಸ್ಥ ರಾಮನು ನನ್ನ ತಲೆಯನ್ನು ರಕ್ಷಿಸಲಿ. ದಶರಥನ ಮಗ ರಾಮನು ನನ್ನ ಹಣೆಯನ್ನು ರಕ್ಷಿಸಲಿ. ಕೌಸಲ್ಯೇಯೋ ದೃಶೌ ಪಾತು ವಿಶ್ವಾಮಿತ್ರ ಪ್ರಿಯ ಶ್ರುತಿ ಗ್ರಾಣಂ ಪಾತು ಮಖತ್ರಾತ ಮುಖಂ ಸೌಮಿತ್ರಿವತ್ಸಲಃ. ಕೌಸಲ್ಯೆಯ ಮಗ
ನನ್ನ ಕಣ್ಣುಗಳನ್ನು ರಕ್ಷಿಸಲಿ. ವಿಶ್ವಾಮಿತ್ರನ ಪ್ರಿಯ ಶಿಷ್ಯನು ನನ್ನ ಕಿವಿಗಳನ್ನು ರಕ್ಷಿಸಲಿ. ಯಜ್ಞದ ದೇವತೆಯು ನನ್ನ ಮೂಗನ್ನು ರಕ್ಷಿಸಲಿ. ಲಕ್ಷ್ಮಣನಲ್ಲಿ ಪ್ರೀತಿಯುಳ್ಳವನು ನನ್ನ ಬಾಯಿಯನ್ನು ರಕ್ಷಿಸಲಿ. ಜಿಹ್ವಾಂ ವಿದ್ಯಾನಿಧಿ ಪಾತು ಕಂಠಂ ಭರತವಂದಿತಃ ಸ್ಕಂಧೌ ದಿವ್ಯಾಯುಧಃ ಪಾತು ಭುಜೌ ಭಗ್ನೇಶ ಕಾರ್ಮುಕಃ. ಜ್ಞಾನಸಾಗರವು ನನ್ನ ನಾಲಿಗೆಯನ್ನು ರಕ್ಷಿಸಲಿ. ಭರತನಿಂದ ನಮಸ್ಕಾರ ಪಡೆದವನು ನನ್ನ ಕುತ್ತಿಗೆಯನ್ನು ರಕ್ಷಿಸಲಿ. ದಿವ್ಯ ಆಯುಧಗಳನ್ನು ಧರಿಸಿದವನು ನನ್ನ ಹೆಗಲುಗಳನ್ನು ರಕ್ಷಿಸಲಿ. ಶಿವನ ಬಿಲ್ಲನ್ನು ಮುರಿದವನು ನನ್ನ ತೋಳುಗಳನ್ನು ರಕ್ಷಿಸಲಿ. ಕರೌ ಸೀತಾಪತಿ ಪಾತು ಹೃದಯಂ ರಾಮದಗ್ನಿಜಿತ್ ಮಧ್ಯಂ ಪಾತು ಖರಧ್ವಂಸಿ ನಾಭಿಂ ಜಾಂಬವದಾಶ್ರಯಃ. ಸೀತೆಯ ಪತಿಯು ನನ್ನ ಕೈಗಳನ್ನು ರಕ್ಷಿಸಲಿ. ಪರಶುರಾಮನನ್ನು ಗೆದ್ದವನು ನನ್ನ ಹೃದಯವನ್ನು ರಕ್ಷಿಸಲಿ. ಖರನನ್ನು ಸಂಹಾರ ಮಾಡಿದವನು ನನ್ನ ಉದರವನ್ನು ರಕ್ಷಿಸಲಿ. ಜಾಂಬವತನಿಗೆ ಆಶ್ರಯ ನೀಡಿದವನು ನನ್ನ ಹೊಕ್ಕುಳನ್ನು ರಕ್ಷಿಸಲಿ. ಸುಗ್ರೀವೇಶ ಕಟೀ ಪಾತು ಸಕ್ತಿನಿ ಹನುಮತ್ ಪ್ರಭು ಊರು ರಘುತ್ತಮ ಪಾತು ರಕ್ಷಾ ಕುಲ ವಿನಾಶಕೃತ್. ಸುಗ್ರೀವನ ಒಡೆಯನು ನನ್ನ ಸೊಂಟವನ್ನು ರಕ್ಷಿಸಲಿ. ಹನುಮನ ಒಡೆಯನು ನನ್ನ ಸೊಂಟವನ್ನು ರಕ್ಷಿಸಲಿ. ರಘುವಂಶದ ಶ್ರೇಷ್ಠನು ರಾಕ್ಷಸ ವಂಶನಾಶಕನು ಆದವನು ನನ್ನ ತೊಡೆಗಳನ್ನು ರಕ್ಷಿಸಲಿ. ಜಾನುನಿ ಸೇತು ಕೃತ್ ಪಾತು ಜಂಘೆ ದಶಮುಖಾಂತಕಃ ಪಾದೌ ವಿಭೀಷಣ ಶ್ರೀದಃ ಪಾತು ರಾಮೋಖಿಲಂ ವಪುಃ. ಸೇತುವೆಯನ್ನು ನಿರ್ಮಿಸಿದವನು ರಾಮಸೇತು ನನ್ನ ಮೊಣಕಾಲುಗಳನ್ನು ರಕ್ಷಿಸಲಿ. 10 ಮುಖಗಳನ್ನು ರಾವಣ ಸಂಹಾರ ಮಾಡಿದವನು ನನ್ನ ಮೊಣಕಾಲುಗಳನ್ನು ರಕ್ಷಿಸಲಿ. ವಿಭೀಷಣನಿಗೆ ಸಂಪತ್ತನ್ನು ಅರ್ಪಿಸಿದವನು ನನ್ನ ಪಾದಗಳನ್ನು ರಕ್ಷಿಸಲಿ. ಶ್ರೀರಾಮನು ಇಡೀ ನನ್ನ ದೇಹವನ್ನು ರಕ್ಷಿಸಲಿ. ರಾವಣನು 4 ವೇದಗಳು ಮತ್ತು 6 ಶಾಸ್ತ್ರಗಳ ಗುರುವಾಗಿದ್ದರಿಂದ ಅವನನ್ನು 10 ಮುಖದವನು ಎಂದು ಕರೆಯಲಾಯಿತು. ಏತಾಂ ರಾಮಬಲೋಪೇತಾಂ ರಕ್ಷಾಮ್ಯ ಸುಕೃತಿ ಪಠೇತ್ ಸಚಿರಾಯು ಸುಖಿ ಪುತ್ರಿ ವಿಜಯೀ ವಿನಯೀ ಭವೇತ್. ರಾಮನ ಎಲ್ಲ ಶಕ್ತಿಗೆ ಸಮನಾದ ಈ ಸ್ತೋತ್ರವನ್ನು ಓದುವ ಸಜ್ಜನರು ದೀರ್ಘಕಾಲ ಬದುಕುತ್ತಾರೆ, ಮಕ್ಕಳೊಂದಿಗೆ ಆಶೀರ್ವಾದ ಪಡೆಯುತ್ತಾರೆ ಮತ್ತು ವಿಜಯಶಾಲಿಯಾಗುತ್ತಾರೆ ಮತ್ತು ನಮ್ರತೆಯನ್ನು ಹೊಂದಿರುತ್ತಾರೆ. ಪಾತಾಲ ಭೂತಲ ವ್ಯೋಮ ಚಾರಿಣಶ್ಚದ್ಮಚಾರಿಣಃ ನ ದ್ರಷ್ಟುಮಪಿ ಶಕ್ತಾಸ್ತೆ ರಕ್ಷಿತಂ ರಾಮನಾಮಭಿ. ನರಕ, ಭೂಮಿ ಮತ್ತು ಸ್ವರ್ಗಗಳಲ್ಲಿ ಪ್ರಯಾಣಿಸುವವರು ಮತ್ತು ರಹಸ್ಯವಾಗಿ ಪ್ರಯಾಣಿಸುವವರು, ರೂಪಗಳನ್ನು ಬದಲಾಯಿಸುವವರು, ರಾಮನ ರಕ್ಷಣಾತ್ಮಕ ಜಪವನ್ನು ರಾಮನ ಹೆಸರಿನ ಶಕ್ತಿಯಿಂದ ಪಠಿಸುವವರನ್ನು ನೋಡಲು ಸಾಧ್ಯವಾಗುವುದಿಲ್ಲ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾ ಸ್ಮರನ್ ನರೋ ನ ಲಿಪ್ಯತೆ ಪಾಪೈರ್ ಮುಕ್ತಿಂ ಮುಕ್ತಿಂ ಚ ವಿಂದತಿ. ರಾಮ, ರಾಮಭದ್ರ ಅಥವಾ ರಾಮಚಂದ್ರ ಇವು ಒಂದೇ ರಾಮನ ಹೆಸರುಗಳು. ಅವರನ್ನು ನೆನಪಿಸಿಕೊಳ್ಳುವವನಿಗೆ ಪಾಪಗಳು ಎಂದಿಗೂ ಅಂಟಿಕೊಳ್ಳುವುದಿಲ್ಲ. ಅವನಿಗೆ ಉತ್ತಮ ಜೀವನ ಮತ್ತು ಮೋಕ್ಷ ಸಿಗುತ್ತದೆ. ಜಗಚ್ಚೈತ್ರೈಕಮಂತ್ರೇಣ ರಾಮನಾಮ್ನಾಭಿರಕ್ಷಿತಂ ಯ ಕಂಠೇ ಧಾರಯೇತಸ್ಯ ಕರಸ್ಥಾ ಸರ್ವಸಿದ್ಧಯ. 3 ಲೋಕಗಳಲ್ಲಿಯೂ ರಾಮನಾಮದ ಸ್ತೋತ್ರವನ್ನು ಕುತ್ತಿಗೆಗೆ ರಕ್ಷಣೆಯಾಗಿ ಧರಿಸಿದವನು ತನ್ನ ಕೈಯಲ್ಲಿ ಎಲ್ಲ ಶಕ್ತಿಗಳನ್ನು ಪಡೆಯುತ್ತಾನೆ. ವಜ್ರಪಂಜರ ನಾಮೇದಂ ಯೋ ರಾಮ ಕವಚಂ ಸ್ಮರೇತ್ ಅವ್ಯಾಹತಾಜ್ಞ ಸರ್ವತ್ರ ಲಭತೆ ಜಯ ಮಂಗಲಂ. ರಾಮನ ವಜ್ರಪಂಜರ ಎಂಬ ಈ ರಕ್ಷಾ ಕವಚವನ್ನು ಗುರಾಣಿ ಪಠಿಸುವ ಅಥವಾ ನೆನಪಿಸಿಕೊಳ್ಳುವವನು ಎಲ್ಲೆಡೆ ಎಲ್ಲರೂ ಪಾಲಿಸುತ್ತಾರೆ ಮತ್ತು ಅವನು ಎಲ್ಲದರಲ್ಲೂ ವಿಜಯವನ್ನು ಪಡೆಯುತ್ತಾನೆ. ಆದಿಷ್ಟವಾನ್ ಯಥಾ ಸ್ವಪ್ನೆ ರಾಮ ರಕ್ಷಾಮಿ ಮಾಮಹರ ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧ ಕೌಶಿಕಃ. ಶಿವ ಹರ ಕನಸಿನಲ್ಲಿ ಹೇಳಿದ ಈ
ರಾಮನ ರಕ್ಷಣಾತ್ಮಕ ಸ್ತೋತ್ರವನ್ನು ಮರುದಿನ ಬೆಳಿಗ್ಗೆ ಜ್ಞಾನೋದಯವಾದ ಬುದ್ಧ ಕೌಶಿಕನು ಹೇಳಿದಂತೆ ಬರೆದಿಟ್ಟನು. ಆರಾಮ ಕಲ್ಪವೃಕ್ಷಾಣಾಂ ವಿರಾಮ ಸಕಲಾಪದಾಂ ಅವಿರಾಮ ಸ್ತ್ರೀಲೋಕಾನಾಂ ರಾಮ ಶ್ರೀಮಾನ್ ಸನ ಪ್ರಭು. ಆಸೆಗಳನ್ನು ಪೂರೈಸುವ ಮರದಂತೆ ಇರುವವನು ಮತ್ತು ಎಲ್ಲ ಅಡೆತಡೆಗಳನ್ನು ನಿವಾರಿಸುವವನು ಮತ್ತು 3 ಲೋಕಗಳ ಪ್ರಶಂಸೆಗೆ ಪಾತ್ರನಾದ ಶ್ರೀರಾಮನು ನನ್ನ ಪ್ರಭು. ತರುಣೋ ರೂಪ ಸಂಪನ್ನೋ ಸುಕುಮಾರೋ ಮಹಾಬಲೋ ಪುಂಡರೀಕ ವಿಶಾಲಾಕ್ಷೋ ಚಿರಕೃಷ್ಣಾಜಿನಾಂಬರೋ. ಯುವಕರು ಸೌಂದರ್ಯದಿಂದ ತುಂಬಿರುವವರು, ಬುದ್ಧಿವಂತರು ಮತ್ತು ಬಲಶಾಲಿಗಳು, ಕಮಲದಂಥ ಅಗಲವಾದ ಕಣ್ಣುಗಳನ್ನು ಹೊಂದಿರುವವರು, ಜಿಂಕೆಯ ಚರ್ಮ ಮತ್ತು ಮರದ ಚರ್ಮವನ್ನು ಧರಿಸುವವರು. ಫಲಮೂಲಾಶಿನೌ ದಾಂತೌ ತಾಪಸೌ ಬ್ರಹ್ಮಚಾರಿಣೌ ಪುತ್ರೌ ದಶರಥಸ್ಯೈತೌ ಭ್ರಾತರೌ ರಾಮಲಕ್ಷ್ಮಣೌ. ಬೇರುಗಳು ಮತ್ತು ಹಣ್ಣುಗಳನ್ನು ತಿಂದು ಬದುಕುವ ಮತ್ತು ತಪಸ್ಸು ಮತ್ತು ಬ್ರಹ್ಮಚರ್ಯವನ್ನು ಆಚರಿಸುವ 2 ಸಹೋದರರು, ದಶರಥನ ಪುತ್ರರಾದ ರಾಮ ಮತ್ತು ಲಕ್ಷ್ಮಣರು. ಶರಣ್ಯೌ ಸರ್ವಸತ್ವಾನಾಂ ಶ್ರೇಷ್ಠೌ ಸರ್ವಧನುಷ್ಮತಾಂ ರಕ್ಷಾಕುಲನಿಯಂತಾರೋ ತ್ರಾಯೇತಾಂ ನೋರ ಉತ್ತಮಃ. ಎಲ್ಲ ಜೀವಿಗಳಿಗೂ ರಕ್ಷಣೆ ನೀಡುವವರು, ಎಲ್ಲ ಬಿಲ್ಲುಗಾರರಲ್ಲಿ ಶ್ರೇಷ್ಠರು ಮತ್ತು ಇಡೀ ರಾಕ್ಷಸ ಜನಾಂಗವನ್ನು ನಾಶ ಮಾಡುವವರು, ಓ ರಘುವಿನ ವಂಶಸ್ಥರಲ್ಲಿ ಶ್ರೇಷ್ಠರು ಆಗಿರುವ ನಮ್ಮನ್ನು ರಕ್ಷಿಸು. ಆತಸಜ್ಜಧನುಷಾ ವಿಸುಷುಷಾ ವಕ್ಷಯಾಶು ಗನಿಶಂಗಸಂಗಿನೋ ರಕ್ಷಣಾಯ ಮಮ ರಾಮಲಕ್ಷ್ಮಣಾವ ಅಗ್ರತಃ ಪತಿ ಸದೈವ ಗಚ್ಚತಾಂ. ಯಾರ ಬಿಲ್ಲುಗಳು ಯಾವಾಗಲೂ ಎಳೆಯಲ್ಪಡುತ್ತವೆ ಮತ್ತು ಸಿದ್ಧವಾಗಿರುತ್ತವೆ, ಅವರ ಕೈಗಳು ಬಾಣಗಳ ಮೇಲೆ ಇರುತ್ತವೆ, ಯಾವಾಗಲೂ ತುಂಬಿರುವ ಬತ್ತಳಿಕೆಯಲ್ಲಿ ತುಂಬಿರುತ್ತವೆ. ಅವರು ನನ್ನ ರಕ್ಷಣೆಗಾಗಿ ರಾಮ ಮತ್ತು ಲಕ್ಷ್ಮಣರು ಯಾವಾಗಲೂ ನನ್ನ ಹಾದಿಯಲ್ಲಿ ನನ್ನೊಂದಿಗೆ ಬರಲಿ. ಸನ್ನದ್ಧ ಕವಚೀ ಖಡ್ಗೀ ಚಾಪ ಬಾಣಧರೋ ಯುವ ಗಚ್ಚನ್ ಮನೋರಥೋಸ್ಮಾಕಂ ರಾಮ ಪಾತು ಸ ಲಕ್ಷ್ಮಣಃ. ಕತ್ತಿ, ಗುರಾಣಿ, ಬಿಲ್ಲು ಮತ್ತು ಬಾಣಗಳಿಂದ ಸದಾ ಸಜ್ಜಾಗಿರುವ ಯುವಕರೇ, ರಾಮ ನಮ್ಮ ಪ್ರೀತಿಯ ಆಲೋಚನೆಗಳಿಗೆ ಜೀವ ತುಂಬಿದಂತಿದ್ದಾನೆ. ಲಕ್ಷ್ಮಣನ ಜೊತೆಗೂಡಿ ಅವನು ನಮ್ಮನ್ನು ರಕ್ಷಿಸಲಿ. ರಾಮೋ ದಾಶರಥಿ ಶೂರೋ ಲಕ್ಷ್ಮಣಾನುಚರೋ ಬಲಿ ಕಾಕುತ್ಸ್ಥ ಪುರುಷ ಪೂರ್ಣ ಕೌಸಲ್ಯೋ ರಘುತ್ತಮ. ದಶರಥನ ಮಗ ಮತ್ತು ಸದಾ ಬಲಶಾಲಿ ಲಕ್ಷ್ಮಣನೊಂದಿಗೆ ಇರುವ ವೀರರಾಮ, ಕೌಸಲ್ಯ ಮಗ, ರಘುವಿನ ಕುಡಿ, ಸರ್ವಶಕ್ತ ಮತ್ತು ಪರಿಪೂರ್ಣ ಪುರುಷ. ವೇದಾಂತ ವೇದ್ಯೋ ಯಜ್ಞೇಶ ಪುರಾಣ ಪುರುಷೋತ್ತಮಃ ಜಾನಕಿ ವಲ್ಲಭ ಶ್ರೀಮಾನ್ ಅಪ್ರಮೇಯ ಪರಾಕ್ರಮ. ವೇದಾಂತದ ಮೂಲಕ ಗ್ರಹಿಸಬಹುದಾದವನು, ಯಜ್ಞದ ಪ್ರಭು, ಎಲ್ಲ ಮನುಷ್ಯರಲ್ಲಿ ಪ್ರಾಚೀನ ಮತ್ತು ಶ್ರೇಷ್ಠ, ಸೀತೆಗೆ ಅತ್ಯಂತ ಪ್ರಿಯ ಮತ್ತು ಅಳೆಯಲಾಗದ ಧೈರ್ಯವುಳ್ಳವನು ಭಗವಾನ್ ರಾಮ. ಇತ್ತೇತಾನಿ ಜಪನ್ನಿತ್ಯಂ ಮದ್ಭಕ್ತ ಶ್ರದ್ಧಯಾನ್ವಿತ ಅಶ್ವಮೇಧಾಧಿಕಂ ಪುಣ್ಯಂ ಸಂಪ್ರಾಪ್ನೋತಿ ನ ಸಂಶಯ. ಶಿವನು ಹೀಗೆ ಹೇಳಿದನು: ರಾಮನ ಈ ಹೆಸರುಗಳನ್ನು ನಂಬಿಕೆಯಿಂದ ಪಠಿಸುವ ನನ್ನ ಭಕ್ತನು ನಿಸ್ಸಂದೇಹವಾಗಿ ಅಶ್ವಮೇಧ, ಬಿಳಿ ಕುದುರೆಯ ಬಲಿ ಇತ್ಯಾದಿಗಳಿಗಿಂತ ಹೆಚ್ಚಿನ ಆಶೀರ್ವಾದವನ್ನು ಪಡೆಯುತ್ತಾನೆ. ರಾಮಂ ದುರ್ವಾದಲ ಶ್ಯಾಮಂ ಪದ್ಮಾಕ್ಷಂ ಪೀಠವಾಸಸಂ ಸುವಂತಿ ನಾಮ ಬಿರ್ದಿರ್ವೇ ನತೆ ಸಂಸಾರಿಣೋ ನರ. ಹಸಿರು ಹುಲ್ಲಿನ ಎಲೆಯಂತೆ ಕಪ್ಪನೆಯ ಮೈಬಣ್ಣ ಹೊಂದಿರುವ, ಕಮಲದ ಕಣ್ಣುಗಳನ್ನು ಹೊಂದಿರುವ, ಹಳದಿ ವಸ್ತ್ರಗಳನ್ನು ಧರಿಸಿರುವ ರಾಮ, ಅವನನ್ನು ಹಾಡಿ ಹೊಗಳುವವರು ಇನ್ನು ಮುಂದೆ ಲೋಕದಲ್ಲಿ ಸಿಕ್ಕಿಬಿದ್ದ ಸಾಮಾನ್ಯ ಮಾನವರಲ್ಲ. ರಾಮಂ ಲಕ್ಷ್ಮಣ ಪೂರ್ವಜಂ ರಘುವರಂ
सीतापतिं सुन्दरं काकुत्स्थं करुणार्णवं गुणनिधिं विप्रप्रियं धार्मिकं राजेन्द्रं सत्यसन्धं दशरथतनयं श्यामलं शान्तमूर्तिं वन्दे लोकाभिरामं रघुकुलतिलकं ರಾಘವಂ ರಾವಣಾರಿಂ. ಲಕ್ಷ್ಮಣನ ಅಣ್ಣ, ರಘುವಿನ ಸಂತತಿಗಳಲ್ಲಿ ಶ್ರೇಷ್ಠ, ಸೀತೆಯ ಪತಿ, ಸುಂದರ, ಕರುಣಾಸಾಗರ, ಸದ್ಗುಣಗಳ ನಿಧಿ, ಭಕ್ತರಿಗೆ ಅತ್ಯಂತ ಪ್ರಿಯ, ರಾಜರ ಚಕ್ರವರ್ತಿ, ಸತ್ಯದ ಸಾಕಾರ, ದಶರಥನ ಮಗ, ಕಪ್ಪು ವರ್ಣದವನು, ಶಾಂತಿ ಮತ್ತು ನೆಮ್ಮದಿಯ ಮೂರ್ತಿ, ಎಲ್ಲ ಜನರ ಕಣ್ಣುಗಳ ಮೋಳಿ, ರಘುವಂಶದ ಕಿರೀಟರತ್ನ ಮತ್ತು ರಾವಣನ ಶತ್ರುವಿಗೆ ನಮಸ್ಕಾರ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪ್ರೀತಿಯ ರಾಮಚಂದ್ರನಂತ ಶಾಂತರಾಮ, ರಘುವಂಶದ ಪ್ರಭು, ಎಲ್ಲರ ಪ್ರಭು, ಸೀತೆಯ ಪತಿ ರಾಮನಿಗೆ ನಾನು ನಮಸ್ಕರಿಸುತ್ತೇನೆ. ಶ್ರೀರಾಮ ರಾಮ ರಘುನಂದನ ರಾಮ ರಾಮ, ಶ್ರೀರಾಮ ರಾಮ ಭರತಾಗ್ರಜ ರಾಮ ರಾಮ, ಶ್ರೀರಾಮ ರಾಮ ರಣಕರ್ಕಶ ರಾಮ ರಾಮ, ಶ್ರೀರಾಮ ರಾಮ ಶರಣಂ ಭವ ರಾಮ ರಾಮ. ರಘುಗಳಿಗೆ ಆನಂದದಾಯಕನಾದ ಶ್ರೀರಾಮ, ಭರತನ ಅಣ್ಣನಾದ ಶ್ರೀರಾಮ, ಶತ್ರುಗಳನ್ನು ಪೀಡಿಸುವವನಾದ ಶ್ರೀರಾಮ, ನಾನು ನಿನ್ನ ಆಶ್ರಯಕ್ಕೆ ಬರುತ್ತೇನೆ ಓ ರಾಮ. ಶ್ರೀರಾಮಚಂದ್ರ ಚರಣೋ ಮನಸಾ ಸ್ಮರಾಮಿ, ಶ್ರೀರಾಮಚಂದ್ರ ಚರಣೋ ವಚಸಾ ಗೃಣಾಮಿ, ಶ್ರೀರಾಮಚಂದ್ರ ಚರಣೋ ಶಿರಸಾ ನಮಾಮಿ, ಶ್ರೀರಾಮಚಂದ್ರ ಚರಣೋ ಶರಣಂ ಪ್ರಪದ್ಯೆ. ನನ್ನ ಮನಸ್ಸಿನಲ್ಲಿ ಶ್ರೀರಾಮಚಂದ್ರನ ಪಾದಗಳನ್ನು ಸ್ಮರಿಸುತ್ತೇನೆ, ನನ್ನ ಮಾತಿನಿಂದ ಶ್ರೀರಾಮಚಂದ್ರನ ಪಾದಗಳನ್ನು ಸ್ತುತಿಸುತ್ತೇನೆ, ತಲೆಬಾಗಿ ಶ್ರೀರಾಮಚಂದ್ರನ ಪಾದಗಳಿಗೆ ನಮಸ್ಕರಿಸುತ್ತೇನೆ, ನನ್ನನ್ನು ನಾನೇ ನಮಸ್ಕರಿಸಿ ಶ್ರೀರಾಮಚಂದ್ರನ ಪಾದಗಳನ್ನು ಆಶ್ರಯಿಸುತ್ತೇನೆ. ಮಾತಾ ರಾಮೋ ಮತ್ಪಿತಾ ರಾಮಚಂದ್ರ, ಸ್ವಾಮಿ ರಾಮೋ ಮತ್ಸಖಾ ರಾಮಚಂದ್ರ, ಸರ್ವಸ್ವಂ ಮೇ ರಾಮಚಂದ್ರೋ ದಯಾಲು, ನಾಣ್ಯಂ ಜಾನೇ ನೈವ ಜಾನೇ ನ ಜಾನೇ. ತಾಯಿಯೇ ರಾಮ, ನನ್ನ ತಂದೆಯೇ ರಾಮಚಂದ್ರ, ಭಗವಂತನೇ ರಾಮ, ನನ್ನ ಆತ್ಮೀಯ ಮಿತ್ರನೇ ರಾಮಚಂದ್ರ, ನನ್ನ ಸರ್ವಸ್ವವೂ ಕರುಣಾಮಯಿ ರಾಮಚಂದ್ರ. ಅವನಂತೆ ಬೇರೆ ಯಾರೂ ಇಲ್ಲ, ನನಗೆ ನಿಜವಾಗಿಯೂ ಗೊತ್ತಿಲ್ಲ. ದಕ್ಷಿಣೇ ಲಕ್ಷ್ಮಣೋ ಯಸ್ಯ ವಾಮೇ ತೋ ಜನಕಾತ್ಮಜ, ಪುರತೋ ಮಾರುತಿರ್ಯಸ್ಯ ತಂ ವಂದೇ ರಘುನಂದನಂ. ಬಲಭಾಗದಲ್ಲಿ ಲಕ್ಷ್ಮಣನನ್ನು, ಎಡಭಾಗದಲ್ಲಿ ಜನಕನ ಮಗಳನ್ನು ಸೀತೆಯನ್ನು ಹೊಂದಿರುವ ಮತ್ತು ಮುಂದೆ ಹನುಮಂತನನ್ನು ಹೊಂದಿರುವ ರಘುಗಳ ಆನಂದದಾಯಕನಾದ ಆ ರಾಮನಿಗೆ ನಾನು ನಮಸ್ಕರಿಸುತ್ತೇನೆ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ, ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಎಲ್ಲ ಜನರ ಕಣ್ಣುಗಳಿಗೆ ಆಕರ್ಷಕ, ಯುದ್ಧದಲ್ಲಿ ಯಾವಾಗಲೂ ಧೈರ್ಯಶಾಲಿ, ಕಮಲದ ಕಣ್ಣುಗಳುಳ್ಳ ರಘುಕುಲದ ಪ್ರಭು, ಕರುಣೆಯ ವ್ಯಕ್ತಿತ್ವ ಮತ್ತು ಎಲ್ಲ ಜೀವಿಗಳ ಮೇಲೆ ತನ್ನ ಕರುಣೆಯನ್ನು ತೋರಿಸುವ ಒಬ್ಬ ನಾನು ಆ ಭಗವಾನ್ ಶ್ರೀರಾಮಚಂದ್ರನಿಗೆ ಶರಣಾಗುತ್ತೇನೆ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಮನಸ್ಸಿನಷ್ಟೇ ವೇಗಿ, ವೇಗದಲ್ಲಿ ತಂದೆಗೆ ಗಾಳಿಗೆ ಸಮಾನ, ಇಂದ್ರಿಯಗಳ ಒಡೆಯ, ಮೇಧಾವಿಗಳಲ್ಲಿ ಶ್ರೇಷ್ಠ, ವಾಯುಪುತ್ರ, ವಾನರ ಸೇನೆಗಳ ನಾಯಕ ಮತ್ತು ಶ್ರೀರಾಮನ ದೂತ ನಾನು ಅವನಿಗೆ, ಭಗವಾನ್ ಹನುಮಂತನಿಗೆ ನಮಸ್ಕರಿಸುತ್ತೇನೆ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾ ವಂದೇ ವಾಲ್ಮೀಕಿ ಕೋಕಿಲಂ.
ಕೋಗಿಲೆ ಮರದ ಮೇಲೆ ಕುಳಿತು ಹಾಡುತ್ತದೆ ಎಂದು ರಾಮನ ಮಧುರವಾದ ನಾಮವನ್ನು ಹಾಡುವವನು ಆ ವಾಲ್ಮೀಕಿಗೆ ನಾನು ನಮಸ್ಕರಿಸುತ್ತೇನೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಎಲ್ಲ ಅಪಾಯಗಳನ್ನು ನಾಶ ಮಾಡುವವನು, ಎಲ್ಲ ರೀತಿಯ ಸಂಪತ್ತನ್ನು ಪ್ರತಿಷ್ಠಾಪಿಸುವವನು ಆಗಿರುವ ಆ ರಾಮನಿಗೆ ನಾನು ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ಅವನು ಎಲ್ಲ ಜನರ ಕಣ್ಣುಗಳಿಗೆ ಆಕರ್ಷಕನಾಗಿದ್ದಾನೆ. ಭರ್ಜನಂ ಭವಬೀಜಾನಾಂ ಅರ್ಜನಂ ಸುಖ ಸಂಪದಾಂ ತರ್ಜನಂ ಯಮದೂತಾನಾಂ ರಾಮ ರಾಮೇತಿ ಗರ್ಜನಂ. ಪುನರ್ಜನ್ಮದ ಕಾರಣವನ್ನು ನಾಶ ಮಾಡುತ್ತದೆ, ಸಂತೋಷ ಮತ್ತು ಸಂಪತ್ತನ್ನು ಉತ್ಪಾದಿಸುತ್ತದೆ. ಯಮನ ಸಾವಿನ ಪ್ರಭು ದೂತರನ್ನು ಹೆದರಿಸುತ್ತದೆ. ರಾಮನ ಹೆಸರಿನ ಗರ್ಜನೆ. ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ ರಾಮೇಣಾಭಿಹತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸ್ಯೋಸ್ಮಹಂ ರಾಮೇ ಚಿತ್ತಲಯ ಸದಾ ಭವತು ಮೇ ಓ ರಾಮ ಮಾಮುದ್ಧರ. ರಾಜರಲ್ಲಿ ರತ್ನವಾಗಿರುವ, ಸದಾ ವಿಜಯಶಾಲಿಯಾಗಿರುವ ಮತ್ತು ಲಕ್ಷ್ಮಿಯ ಸಂಪತ್ತಿನ ದೇವತೆ ಪ್ರಭು ಆಗಿರುವ ರಾಮನನ್ನು ನಾನು ಪೂಜಿಸುತ್ತೇನೆ. ರಾತ್ರಿಯಲ್ಲಿ ಚಲಿಸುವ ರಾಕ್ಷಸರ ಗುಂಪುಗಳನ್ನು ಯಾರ ಮೂಲಕ ನಾಶ ಮಾಡಲಾಗಿದೆಯೋ ಆ ರಾಮನಿಗೆ ನಾನು ನಮಸ್ಕರಿಸುತ್ತೇನೆ. ರಾಮನಿಗಿಂತ ದೊಡ್ಡ ಶರಣಾಗತಿಗೆ ಸ್ಥಳವಿಲ್ಲ. ಹೀಗಾಗಿ ನಾನು ರಾಮನ ಸೇವಕ. ನನ್ನ ಮನಸ್ಸು ಸಂಪೂರ್ಣವಾಗಿ ರಾಮನಲ್ಲಿ ಮಗ್ನವಾಗಿದೆ. ಓ ರಾಮ, ದಯವಿಟ್ಟು ನನ್ನನ್ನು ಕೆಳಮಟ್ಟದಿಂದ ಉನ್ನತ ಮಟ್ಟಕ್ಕೆ ಮೇಲಕ್ಕೆತ್ತು. ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೇ. ಶಿವನು ಪಾರ್ವತಿಗೆ ಹೇಳುತ್ತಾನೆ, ಸುಂದರ ಮುಖದ ಮಹಿಳೆಯೇ, ನನ್ನ ಮನಸ್ಸು ರಾಮ ರಾಮ ಎಂದು ಹೇಳುವುದನ್ನು ಆನಂದಿಸುತ್ತದೆ. ಒಮ್ಮೆ ರಾಮನ ಹೆಸರನ್ನು ಉಚ್ಚರಿಸುವುದರಿಂದ ಸಹಸ್ರನಾಮ, ವಿಷ್ಣುವಿನ 1000 ಹೆಸರುಗಳು ಉಚ್ಚರಿಸುವುದಕ್ಕೆ ಸಮಾನ. ಇತಿ ಶ್ರೀ ಬುಧಕೌಶಿಕ ಋಷಿ ವಿರಚಿತಂ ಶ್ರೀರಾಮರಕ್ಷಾ ಸ್ತೋತ್ರಂ ಸಂಪೂರ್ಣಂ. ಶ್ರೀ ಬುಧಕೌಶಿಕರಿಂದ ರಚಿಸಲ್ಪಟ್ಟ ರಕ್ಷಣೆಗಾಗಿ ರಾಮನ ಸ್ತೋತ್ರವು ಹೀಗೆ ಕೊನೆಗೊಳ್ಳುತ್ತದೆ. ಶ್ರೀರಾಮ್ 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 ಶ್ರೀರಾಮ್